ನಿಮಗೆ ಎಷ್ಟೇ ಕಫ, ಶೀತ, ಕೆಮ್ಮು, ಗಂಟ್ಲು ನೋವು ಮತ್ತು ಡ್ರೈ ಕಾಫ್ ಅಂದರೆ ಒಣ ಕೆಮ್ಮು ಇದು ಏನಿದ್ರೂ ಕೂಡ ತಕ್ಷಣ ಗುಣ ಆಗಬೇಕಾ? ಹಾಗಾದರೆ ಈ ಮದ್ದನ್ನು ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, ಅಮ್ಮಿಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಈಗ ಜೋರಾಗಿ ಮಳೆ ಬರ್ತಾ ಇದೆ, ಎಲ್ಲ ಕಡೆ ಮಳೆ ಬರ್ತಾ ಇದೆ, ನಿಮ್ಗೆ ಗೊತ್ತೇ ಇದೆ. ಇದ್ರ ಜೊತೆಗೆ ಬರುವಂಥ ಬಹುದೊಡ್ಡ ಸಮಸ್ಯೆ ಏನು ಅಂತ ಹೇಳಿದರೆ ಜ್ವರ, ಶೀತ, ಕೆಮ್ಮು ಮತ್ತು ಈ ಗಂಟ್ಲು ನೋವು, ಮತ್ತು ಇನ್ನೊಂದು ದೊಡ್ಡ ಸಮಸ್ಯೆ ಏನಂದರೆ ಡ್ರೈ ಕಾಫ್ ಅಥವಾ ಒಣಕೆಮ್ಮು. ಈ ಒಣಕೆಮ್ಮು ಬಂದರಂತೂ ತುಂಬ ದಿನ ಇದು ಗುಣ ಆಗೋದಿಲ್ಲ, ನೀವು ಎಷ್ಟೇ ಮೆಡಿಸಿನ್ ಮಾಡಿದರೂ ಕೂಡ ಗುಣ ಆಗಲ್ಲ. ಇದೆಲ್ಲದಕ್ಕೆ ಬಂದು ಅದ್ಭುತವಾದಂತಹ ಮನೆಮದ್ದು ಹೇಳಿದ್ದೇನೆ. ಇದನ್ನು ಒಬ್ಬರು ಆಯುರ್ವೇದಿಕ್ ಡಾಕ್ಟರ್ ಹೇಳಿರುವಂತಹದ್ದು, ತುಂಬ ಎಫೆಕ್ಟಿವ್ ಆಗಿರುವಂತಹ ಮನೆಮದ್ದಿದು. ಒಂದು ಪಾತ್ರೆ ತಗೊಂಡು ಇದಕ್ಕೆ ಒಂದು 2 ಲೋಟದಷ್ಟು ನೀರನ್ನ ಹಾಕ್ಕೊಳ್ಬೇಕು. ಈಗ ಈ ನೀರಿಗೆ 1 ಚಮಚದಷ್ಟು ಕಾಳುಮೆಣಸಿನ ಪೌಡ್ರನ್ನ ಹಾಕ್ಕೊಳ್ಬೇಕು. ಇಡೀ ಮೆಣಸಿದ್ರೆ ನೀವು ಅದನ್ನ ಗುದ್ದಿ ಪುಡಿ ಮಾಡಿ ಕೂಡ ಹಾಕ್ಕೊಳ್ಬೋದು, ಇಲ್ಲಾಂದರೆ ಪೌಡ್ರ್ ಹಾಕ್ಕೋಬೋದು. ನಂತರ ಇದಕ್ಕೆ ಒಂದು 8-10 ತುಳಸಿ ಎಲೆನ ಹಾಕ್ಕೊಳ್ಬೇಕು, ಕ್ಲೀನಾಗಿ ತೊಳೆದು ಹಾಕ್ಕೊಳ್ಳಿ. ನಂತರ ಇದಕ್ಕೆ ಒಣಶುಂಠಿನ ಪೌಡ್ರ್ ಮಾಡ್ಕೊಂಡು ಹಾಕ್ಕೊಳ್ಬೇಕಂದ್ರೆ 1-1.5 ಚಮಚದಷ್ಟು ಒಣಶುಂಠಿಯನ್ನು ನೀವು ಪುಡಿ ಮಾಡ್ಕೊಂಡು ಹಾಕ್ಕೊಳ್ಬೋದು. ಒಂದೊಳ್ಳೆ ಒಣಶುಂಠಿ ಇಲ್ಲಾಂದರೆ ಹಸಿ ಶುಂಠಿನ ನೀವು ಗುದ್ದಿ ಹಾಕ್ಕೊಳ್ಬೋದು ಇದಕ್ಕೆ. ನಂತರ ಇದಕ್ಕೆ 1 ವೀಳ್ಯದೆಲೆನ ಕ್ಲೀನಾಗಿ ತೊಳ್ಕೊಂಡು ನಂತರ ಅದನ್ನು ಹಾಕ್ಕೊಳ್ಬೇಕು. ಅಂದರೆ ಹಾಗೆ ಇಡೀ ಎಲೆ ಹಾಕಬಾರ್ದು, ಇದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಇದಕ್ಕೆ ಇದು ನೀರಿಗೆ ನೀವು ಈಗ ಹಾಕ್ಕೊಂಡು ಬಿಡಬೇಕು. ಈಗ ಇದನ್ನು ನಾವು ಸ್ಟವ್ನಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅಂದರೆ ನೀವು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸಿದ್ರು ಅಡ್ಡಿಲ್ಲ. ಈಗ ನಾವು 2 ಲೋಟ ನೀರು ಹಾಕ್ಕೊಂಡಿದ್ದೀವಲ್ಲ, ಈ 2 ಲೋಟ ನೀರು 1 ಲೋಟ ನೀರಿಗೆ ಕುಗ್ಗಬೇಕು. ಅಷ್ಟೊತ್ತು ನೀವು ಕುದಿಸ್ಕೋಬೇಕಾದ್ರೆ ಒಂದು 5-10 ನಿಮಿಷದವರೆಗೆ ನೀವು ಕುದಿಸ್ಕೋಬೇಕಾಗ್ತದೆ. ಈಗ ಮೆಲ್ಲ ಕುದೀತಾ ಇದೆ, ಇದನ್ನು ನೀವು ಮಿಕ್ಸ್ ಮಾಡ್ಕೊತಾ ಇರಿ. ಯಾಕಂದರೆ ಇದರಲ್ಲಿರುವಂತಹ ಔಷಧೀಯ ಅಂಶ ಸಂಪೂರ್ಣವಾಗಿ ಬಿಟ್ಟು ಈ ನೀರಿನ ಜೊತೆ ಸೇರಿಕೊಳ್ಬೇಕು. ಹಾಗಾಗಿ ಮಧ್ಯೆ ಮಿಕ್ಸ್ ಮಾಡ್ಕೊತಾನೆ ಇರಿ. ನೋಡಿ, ಚೆನ್ನಾಗಿ ಕುದ್ದಿದೆ. ಅದೇ ರೀತಿಯಲ್ಲಿ 2 ಲೋಟ ಇರುವಂತಹ ನೀರಿಗೆ ಆಲ್ಮೋಸ್ಟ್ 1 ಲೋಟಕ್ಕೆ ಕುಗ್ಗಿದೆ. ಈಗ ನಾವು ಇದನ್ನು ಬಂದ್ ಮಾಡಿ ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಟ್ಟುಬಿಡಬೇಕು. ನೋಡಿ, ಇದೀಗ ಸ್ವಲ್ಪ ತಣ್ಣಗಾಗಿದೆ. ನಾನು ಇದನ್ನು ಸೋಸ್ಕೋತಾ ಇದ್ದೇನೆ. ಇದರಲ್ಲಿ ನಾವು ಮೆಣಸಿನಕಾಳಿನ ಪುಡಿನ ಯೂಸ್ ಮಾಡಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಖಾರ ಇರ್ತದೆ. ಅದಕ್ಕೆ 1 ತುಂಡು ಬೆಲ್ಲವನ್ನು ಕೂಡ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಹಾಗೆ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ನೋಡಿ, ಇದರಲ್ಲಿ ನಾವು ಮುಖ್ಯವಾಗಿ ಕಾಳುಮೆಣಸನ್ನು ಯೂಸ್ ಮಾಡಿದ್ದೇವೆ. ಇದು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ. ಅಂದರೆ ನಿಮಗೇನು ಉರಿಯೂತದ ಸಮಸ್ಯೆ ಇದ್ದರೆ ಅದನ್ನು ಕೂಡ ಇದನ್ನು ನಿವಾರಣೆ ಮಾಡ್ತದೆ. ಅದೇ ರೀತಿಯಲ್ಲಿ ನಾವು ಇದರಲ್ಲಿ ತುಳಸಿ, ವೀಳ್ಯದೆಲೆ ಮತ್ತು ಶುಂಠಿನ ಉಪಯೋಗಿಸಿದ್ವಲ್ಲ, ಇದು ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಂಡು ಹೋಗುತ್ತೆ. ನಾವು ಇದನ್ನೆಲ್ಲ ಸೇರಿಸಿ ಕುಡಿಯೋದ್ರಿಂದ ಏನಾಗುತ್ತೆ, ನಮಗೆ ಈ ಕಾಯಿಲೆಗಳು ಬಂದಿರ್ತದೆ, ಅಂದರೆ ಈ ಕಫ, ಶೀತ, ಕೆಮ್ಮ ಇದೆಲ್ಲ ಬಂದಿರ್ತದಲ್ಲ, ಇದೆಲ್ಲದನ್ನು ನಿವಾರಿಸಲಿಕ್ಕೆ ಏನಾಗ್ತದೆ ಅಂದರೆ ಇಮ್ಯುನಿಟಿ ಬೂಸ್ಟರಾಗಿ ಕೆಲಸ ಮಾಡ್ತದೆ. ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೊತ ಹೋಗ್ತದೆ. ಹಾಗಾಗಿ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ ತಕ್ಷಣ ಗುಣ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಅದರ ಇಫೆಕ್ಟ್ ಕೂಡಲೇ ನಿಮ್ಗೆ ಗೊತ್ತಾಗ್ತದೆ. ಇದನ್ನು ಈಗ ಹೇಗೆ ಕುಡಿಯೋದು ಅಂತ ಕೂಡ ನಾನು ಹೇಳ್ತೇನೆ. ನೀವೇನು ಮಾಡಬೇಕಂದ್ರೆ, ಇದು 1 ಗ್ಲಾಸ್ ಇದೆಯಲ್ಲ, ಇದನ್ನು 2 ಸರಿ ಕುಡಿಬೇಕು. ಬೆಳಿಗ್ಗೆ 1 ಸರಿ ಮತ್ತು ರಾತ್ರಿ 1 ಸರಿ ಕುಡಿಬೇಕು. ದೊಡ್ಡವರಾದರೆ, ಚಿಕ್ಕ ಮಕ್ಕಳಾದರೆ ಇಷ್ಟು ಕೊಡಬೇಕಿಲ್ಲ. ಅಂದರೆ 5 ವರ್ಷ ಮೇಲಿನವರು, 5 ವರ್ಷಕ್ಕಿಂತ ಕೆಳಗಿನವರು ನೀವು ಕೊಡೋದು ಬೇಡ. 5 ವರ್ಷ ಮೇಲಿನವರಾದರೆ ಇದರ ಕಾಲು ಭಾಗದಷ್ಟು, ಅಂದರೆ 2 ಸರಿ ಕಾಲು ಲೋಟದಷ್ಟು ಕೊಟ್ಟರೆ ಸಾಕಾಗ್ತದೆ. ಇದನ್ನು ನೀವು ಈ ಥರ ಮಾಡ್ತಾ ಬರೋದ್ರಿಂದ ತಕ್ಷಣ ನಿಮಗೆ ಅದರ ಇಫೆಕ್ಟ್ ಕೂಡ ಗೊತ್ತಾಗ್ತದೆ. ಇದನ್ನು ನೀವು ಕುಡಿಯೋದ್ರಿಂದ ಏನಾಗ್ತದೆ ಅಂದರೆ, ನಿಮಗೆ ಕಫ ಕಟ್ಟಿರ್ತಾರೆ ನೋಡಿ, ಕೆಲವೊಮ್ಮೆ ಎದೆಯಲ್ಲಿ ಕಫ ಕಟ್ಕೊಂಡಿರ್ತದೆ, ಅದು ತಕ್ಷಣ ಕರಗಲಿ ಶುರುವಾಗುತ್ತೆ. ಅದೇ ರೀತಿಯಲ್ಲಿ ಸಾಮಾನ್ಯವಾಗಿ ಕಫ ಅಥವಾ ಕೆಮ್ಮು ಪ್ರಾರಂಭ ಆದರೆ ತಕ್ಷಣ ಗುಣ ಆಗಲ್ಲ. ಅದು ರಾತ್ರಿ ನೀವು ಮಲ್ಕೊಂಡ ಮೇಲೆ ಜಾಸ್ತಿ ಆಗ್ತಾ ಹೋಗೋದು ಇರ್ತದೆ. ಅದರ ಬದಲಿಗೆ ಇದನ್ನು ನೀವು ಮಾಡೋದ್ರಿಂದ ಕೇವಲ 1 ದಿನದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ಗುಣ ಆಗ್ತದೆ. ಅಂದರೆ ಬೆಳಿಗ್ಗೆ ಆಗುವಾಗ ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗಿಬಿಡ್ತದೆ. ಬೇಕಾದರೆ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗ್ತದೆ. ನನಗೇನಾದರೂ ಕಫ, ಕೆಮ್ಮು ಅಥವಾ ಗಂಟ್ಲು ನೋವಾದರೆ ಇದನ್ನೇ ನಾನು ಮಾಡ್ಕೊಂಡು ಕುಡಿತೇನೆ. ಹಾಗಾಗಿ ನನಗೆ ಅನುಭವ ಆಗಿದೆ. ಅದಕ್ಕಾಗಿ ನಾನು ನಿಮ್ಮ ಜೊತೆಗೆ ಇದನ್ನು ಶೇರ್ ಮಾಡ್ಕೋತಾ ಇದ್ದೇನೆ. ನೋಡಿದ್ರಲ್ಲ, ಒಂದು ಸಿಂಪಲ್ ಮತ್ತು ಈಸಿಯಾಗಿರುವಂತಹ ಎಫೆಕ್ಟಿವ್ ಮನೆಮದ್ದನ್ನು ಹೇಳಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.